별이 나 이거 신도리 이달이야 어디 분들 마 개발하러 아 ಹಾಕಿ ನೀರು ಹಾಕಿ ಈಗ ಕಾಣಬೇಕು ಅದು ಜಗ್ಗು ಹಾಕಿ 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 ಏನು ರೈತ ಸಂಘ ಇದೆ ಮತ್ತೆ ನಮ್ಮ ಜಿಲ್ಲಾ ರೈತ ಸಂಘ ಇವತ್ತೇನು ಒಳ್ಳೆ ಉತ್ತಮವಾದಂತಹ ಹೋರಾಟಗಳನ್ನು ಕೊಟ್ಟು ಪ್ರತಿಯೊಂದರಲ್ಲೂ ಶ್ರಮ ವಹಿಸಿ ಎರಡನೇ ತಲೆಮಾರಿನ ಒಳ್ಳೆ ಅದ್ಭುತವಾದಂಥ ಹೋರಾಟಗಳನ್ನು ಕೊಟ್ಟಂಥ ನಮ್ಮ ನೆಚ್ಚಿನ ನಮ್ಮ ರೈತ ಕಣ್ಮಣಿ ಟಿ ಆರ್ ವಿದ್ಯಾಸಾಗರ್ ಅವರ ಜನ್ಮದಿನಾಂಕ ಅದನ್ನು ಒಂದು ವಾರ ನಾವು ನಮ್ಮ ಎಲ್ಲ ಇದನ್ನ ಮಾಡಿ ನಮ್ಮ ಕಮಿಟಿಯವರು ನಮ್ಮ ರೈತ ಸಂಘದ ಜೊತೆಲೆಲ್ಲ ಚರ್ಚೆ ಮಾಡಿ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈ ದಿನದ ಏನು ನಮ್ಮ ಕಾಯಕ ಯೋಗಿ ನಾವು ಪ್ರಶಸ್ತಿ ಸಮಾರಂಭವನ್ನು ಮಾಡಿಕೊಂಡಿದ್ವಿ. ನಮ್ಮ ರೈತರು ಎಲ್ಲರಿಗೂ ಸನ್ಮಾನ ಮಾಡ್ತಾರೆ, ಆದರೆ ನಮ್ಮ ರೈತರು ಯಾರು ಸನ್ಮಾನ ಮಾಡಲ್ಲ. ಆ ದಿಕ್ಕಲ್ಲಿ ಇವತ್ತೇನು ನಮ್ಮ ಸವಿತಾ ಸಮಾಜದ ಅವರು ಸಹ ಅವರಿಗೆ ನಮ್ಮ ಏನು ದಿನನಿತ್ಯದ ನಮ್ಮ ಮನೆಯ ಬಾಗಿಲುಗಳು ಸ್ವಚ್ಛವಾಗಿರಬೇಕು ಅಂದರೆ ಕಾರ್ಯಕರ್ತರಾದಂಥ ನಮ್ಮ ಪೌರ ಕಾರ್ಮಿಕರು ಮತ್ತೆ ನಮ್ಮ ಏನು ನಮ್ಮ ಪ್ರತಿಯೊಂದು ವೈದ್ಯ ಇಲಾಖೆ ಇರ್ಬೋದು ಪ್ರತಿಯೊಂದು ಎಚ್ಚರಿಕೆಗಳನ್ನು ಕೊಡ್ತಕ್ಕಂಥ ನಮ್ಮ ಯಾರೋ ಒಬ್ಬ ಎಮ್ ಎಲ್ ಎಗೋ ಎಂ ಪಿಗೋ ಅಥವಾ ಸ್ಥಳೀಯ ಕಾರ್ಪೊರೇಟರೋ ಅಥವಾ ಮುಂದಕ್ಕೆ ರಾಜಕೀಯವಾಗಿ ಬೆಳೆಯಬೇಕು ಅಂತ ಆಸೆ ಇಟ್ಕೊಂಡಿರೋ ವ್ಯಕ್ತಿಯ ಉಪದ್ರವಗಳು ಓಲೇಕಿ ರಾಜಕಾರಣದ ಹುಟ್ಟುಹಬ್ಬಗಳಾಗ್ಬಿಟ್ಟು ನಡೀತಾ ಇರೋದು. ಇದರಿಂದ ಯಾವುದೇ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ನಾವೆಲ್ಲ ಒಟ್ಟಿಗೆ ಸರಿ ಯೋಚನೆ ಮಾಡಿದ್ವಿ ಅಂತ ಹೇಳಿದ್ರೆ ರೈತ ಸಂಘಟನೆ ಸಮಾಜಕ್ಕೆ ಯಾವಾಗಲೂ ಉತ್ತಮ ಉದಾಹರಣೆಗಳು ಕೊಡ್ತಾನೆ ಬಂದಿದೆ. ಈಗಾಗಲೇ ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತರು ಕಂಗೆಟ್ಟಿದ್ದಾರೆ, ಬೆಲೆ ಏರಿಕೆಯಿಂದ ಕಂಗೆಟ್ಟಿದ್ದಾರೆ, ಪ್ರಶಸ್ತಿಗಳು ಪುರಸ್ಕಾರಗಳು ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡುವವರ ಪಾಲ್ಗಳಾಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಯಾರ ಕಣ್ಣಿಗೂ ಬೀಳದೆ ಇರುವಂತ ನಿಶಬ್ದವಾಗಿ ತನ್ನ ಕೆಲಸಕಂಡಂತ ಮಾಡಿಕೊಡುವಂತ ಇರುವಂತವರು ಅಂತವ್ರನ್ನ ಕರೆದು ನಾವು ಪ್ರಶಸ್ತಿ ಕೊಡಬಾರ್ದು. ಅದ್ರ ಮೂಲಕ ಒಂದು ಹೊಸ ಉದಾಹರಣೆಯನ್ನ ಸೃಷ್ಟಿ ಮಾಡಿ ಇದನ್ನ ನಮ್ಮ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರದ ಮೂಲಕ ಸಮಾಜಕ್ಕೆ ಕೊಟ್ಟರೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾವುದೇ ಸಂಘಟನೆಯ ಯಾವುದೇ ನಾಯಕನಾಗಿರಲಿ ತನ್ನ ಹುಟ್ಟುಹಬ್ಬ ಮಾಡ್ಕೋಬೇಕಾದ್ರೆ ಕೇಕು ಹೂನಾರ ಪೇಟೆ ಸೀಮಿತವಾಗದೆ ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡ್ತಿರುವಂತವರು ಬಡವ ಬಲಿದರು ಅನಾರೋಗ್ಯ ಪೀಡಿತರು ಇಂಥವ್ರಿಗೆ ಇದರ ಸಹಾಯ ಮಾಡೋದ್ರ ಮೂಲಕ ತಮ್ಮ ಹುಟ್ಟುಹಬ್ಬಕ್ಕೆ ಒಂದು ಉತ್ತಮವಾದ ಅರ್ಥ ಕೊಡುವ ಮೂಲಕ ತಮ್ಮ ಹುಟ್ಟುಹಬ್ಬನ ಆಚರಿಸ್ಕೋಬೇಕು ಅಂತಂದ್ರೆ ಅದನ್ನ ನಾವು ಮೊದಲು ಶುರು ಮಾಡಬೇಕು ಅಂತ ಅಂದ್ಕೊಂಡು ಕಾವೇರಿ ಕಪಿಲಂದಿಯ ಸಂಗಮದಲ್ಲಿ ಜನಿಸಿದ ರೈತ ಕುಟುಂಬಗಳ ನಂದಾದೀಪ, ವಿಜಯ ಕರ್ನಾಟಕ ರೋಟರಿ ಸಂಸ್ಥೆ ಮತ್ತು ಕನ್ನಡಪ್ರ ಸಂಘಟನೆಗಳಿಂದ ರೈತ ಪ್ರಶಸ್ತಿಯನ್ನು ಗೆದ್ದಿರುವ ಧೀಮಂತ ನಾಯಕ, ಭ್ರಷ್ಟ ಅಧಿಕಾರಿಗಳಿಗೆ ಹೆದರಿಕೆ ಹುಟ್ಟಿಸುತ್ತಾ ಉತ್ತಮ ಅಧಿಕಾರಿಗಳ ಕಾರ್ಯವನ್ನು ಎತ್ತಿಹಿಡಿದು ಸರ್ಕಾರಿ ಕಚೇರಿಗಳಲ್ಲೂ ಉತ್ತಮ ಹೆಸರು ಪಡೆದಿರುವ ದಿಟ್ಟ ಭಾಷಣಕಾರ, ಬಡ ರೈತರ ಕಣ್ಣೀರನ್ನು ನೋಡಿ ಅವರಿಗೆ ಮಿಡಿಯುವ ನೇತಾರ, ವಿದ್ಯೆಯೇ ಸಾಗರದಂತೆ ಕಾಣುವ ವಿದ್ಯಾಸಾಗರ, ನಿಮಗೆ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ
ಹುಟ್ಟೋರೆಲ್ಲ ಸಾಯ್ತೀವಿ. ನೀವು ಹಳ್ಳಿಗಳಲ್ಲಿ ದೊಡ್ಡ ದೊಡ್ಡದಾಗಿ ಒಂದು ವಾಲ್ ಪೋಸ್ಟ್ ಹಾಕಿದ್ರೆ ಜನನ ಮರಣ ಇವೆರಡರೂ ಮಧ್ಯೆ ಏನ್ ಮಾಡುದು ಅನ್ನೋದು ನಿಜವಾದ ಡೇಟ್ ಆಗಿ ಪರಿವರ್ತನೆ ಆಗೋದು. ಹುಟ್ಟೋರೆಲ್ಲ ಸಾಯ್ತೀವಿ ನಿಜ. ನಾವು ಹೋರಾಟ ಮಾಡುದ್ವಾ, ಸ್ವಾರ್ಥಕ್ಕೋಸ್ಕರ ಬದುಕುದ್ವಾ, ನಾವು ಹುಟ್ಟೋಕೆ ಈ ಸಮಾಜದಲ್ಲಿ ಯಾರಿಗಾರ ನಮ್ಮ ಜನಕ್ಕೆ ಅನುಕೂಲ ಆಯ್ತಾ ಅನ್ನೋದ್ರ ಬಗ್ಗೆ ಇವತ್ತು ಯೋಚನೆ ಮಾಡಬೇಕಾಗಿಲ್ಲ. ಅದಕ್ಕೆ ನಮ್ಮ ತಾಲೂಕು ಸಮಿತಿಯವರು ನನ್ನ ಜನ್ಮದಿನವನ್ನು ಆಚರಣೆ ಮಾಡ್ತೀನಿ ಅಂದಾಗ ಒಬ್ಬ ಎಮ್ ಎಲ್ ಎಗೆ, ಹೋರಾಟಗಾರರಿಗೆ, ಸಮಾಜದ ಮಂಚುಳಿರಂತವ್ರಿಗೆ ಸಾಕಷ್ಟು ಜನ ಸನ್ಮಾನ ಮಾಡ್ತಾರೆ. ಆದರೆ ನಿಜವಾಗಿ ಈ ದೇಶದ ಮಣ್ಣಿನ ಮಕ್ಕಳು, ನಿಜವಾದ ಭಾರತಾಂಬೆಯ ಸುಪುತ್ರರು, ಈ ದೇಶವನ್ನು ಒಂದು ನಿಂಚು ಹುತ್ತಿ ನಿಂತು ರಕ್ತ ಹರಿಸಿ ಕರ್ತವ್ಯವ್ರನ್ನ ಯಾರು ಕೂಡ ಗುರುತಿಸಲ್ಲ. ನಮ್ಮ ಅಂತ್ಯವ್ರನ್ನ ಗುರುತಿಸಬೇಕಾದಂತಹ ಸಮಾಜ ಇವತ್ತು ಯಾರೋ ನಮ್ಮಿಂದ ಮೂರು ಕಾಸು ನೋಟ್ ಪಡೆದಂತಹ ನಾವು ಸಮಾಜ ಸೇವೆ ಮಾಡ್ತೀವಿ ಅಂತ ಬಂದವರಿಂದ ಬೇಗ ಆರಾಗಲಿ ಹಾಕೊಂಡು ಅವರು ಜೈಕಾರ ಹಾಕಿ ಓಡಾಡ ಅಂತ ಕೆಟ್ಟ ಹೀನಾಯ ಪರಿಸ್ಥಿತಿಯ ತಪ್ಪಬೇಕು. ಪ್ರಜಾಪ್ರಭುತ್ವ ಅಂದ್ರೆ ಈಗ ಹೇಳಿದ್ರೆ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಗಾಗಿ, ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ ಅಂತ. ಪ್ರಜೆಗಳು ಇಲ್ಲಿ ನಿಜವಾದ ಪ್ರಭುಗಳು. ಆದರೆ ನಿಜವಾದ ಪ್ರಭುಗಳು ಡಂಬಾಚಾರದ ಸಮಾಜ ಸೇವೆ ಮಾಡುವಂಥವ್ರನ್ನ, ನಮ್ಮ ಸೇವೆಯನ್ನು ಮಾಡ್ತೀವಿ ಅಂತ ಬಂದಂಥ ಎಮ್ ಎಲ್ ಎಗಳನ್ನ, ಎಂ ಪಿಗಳನ್ನ, ಗ್ರಾಮ ಪಂಚಾಯತ್ ಮೆಂಬರ್ಗಳನ್ನ ಸನ್ಮಾನ ಮಾಡ್ಕೊಂಡು ಓಡಾಡ್ತಾರೆ. ಸುಗಂಧಾಚಾರವ್ರೆ ಮೊನ್ನೆ ಒಬ್ಬರು ಆ ಪಿಡಿಒಗೆ ದೊಡ್ಡ ಹೂವಿನ ಹಾಕಿ ಭೇಟಿ ಆಗಿ ಇವತ್ತು ಬೆಳಗ್ಗೆ ನಾವು ಪ್ರಶಸ್ತಿ ಸ್ವೀಕರಿಸುತ್ತಿರುವ ಮಣ್ಣಿನ ತಾಯಿ ಮಕ್ಕಳಿಗೆ, ಪ್ರಶಸ್ತಿ ಸ್ವೀಕೃತ ಮಣ್ಣಿನ ತಾಯಿ ಮಕ್ಕಳಿಗೆ, ಪ್ರಶಸ್ತಿ ಸ್ವೀಕೃತ ಮಣ್ಣಿನ ಮಕ್ಕಳಿಗೆ, ಪ್ರಶಸ್ತಿ ವಿಜೇತರಾದ ಗ್ರಾಮೀಣ ಪ್ರತಿಭೆಗಳಿಗೆ, ಪ್ರಶಸ್ತಿ ವಿಜೇತ ಗ್ರಾಮೀಣ ಪ್ರತಿಭೆಗಳಿಗೆ. ಒಂದು ನಿಮಿಷ ಎಲ್ಲರ ಪರವಾಗಿ ಚಾಮುಂಡಿ ಅವರೇ ನಾನು ನಿಮಗೆ ಕಾಲ್ ಹಂಚ್ತೀನಿ. ಆಯ್ತಾ, ಇದು ಎಲ್ಲ ಪೌರ ಕಾರ್ಮಿಕರಿಗೂ ನಾನು ಮುಗಿತಾರ.